ಫ್ರೆಂಡ್ಸ್, ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ವಿದ್ಯಾ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಒಂದೊಳ್ಳೆ ಮನೆ ಮದ್ದನ್ನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಯಾವುದಂತ ನೋಡೋಣ. ಈ ಎಲೆಯ ಪರಿಚಯ ಎಲ್ಲರಿಗೂ ಸಾಧಾರಣವಾಗಿ ಇದ್ದೇ ಇರುತ್ತೆ. ಇದರ ಹೆಸರು ಸಾಂಬ್ರಾಣಿ ದೊಡ್ಡ ಪತ್ರೆ ಅಂತ ಹೇಳ್ತಾರೆ. ಇದರಲ್ಲಿ ಜಾಸ್ತಿಯಾಗಿ ಫೈಬರ್, ಐರನ್ ಮತ್ತು ವಿಟಮಿನ್ಸ್ ಇರೋದ್ರಿಂದ ಶೀತ, ತಲೆನೋವು, ಕಫ ಇಂತಹ ಸಮಸ್ಯೆಗೆ ಇದು ತುಂಬಾ ಒಳ್ಳೆ ಮನೆ ಮದ್ದು. ಮಕ್ಕಳಿಗೆ ಕಫದ ಸಮಸ್ಯೆ ಇದ್ದಾಗ ಇದರ ಎಲೆಯನ್ನು ಬಾಡಿಸಿ ಅದರ ರಸವನ್ನು ಜೇನುತುಪ್ಪದೊಂದಿಗೆ ಬೆರೆಸಿ ದಿನಕ್ಕೆ 2 ಸಲ ಕೊಟ್ಟರೆ ಕಫ ಕಡಿಮೆ ಆಗುತ್ತದೆ. ಮತ್ತು ಮಲಬದ್ಧತೆ ಸಮಸ್ಯೆ ಕೂಡ ಇದ್ದರೂ ಕಡಿಮೆ ಆಗ್ತದೆ. ಮತ್ತು ನಾವು ಅದನ್ನು ಬಿಸಿ ಮಾಡಿದ ಮೇಲೆ ಅದರ ಎಲೆಯನ್ನು ಎದೆಯ ಭಾಗಕ್ಕೆ, ತಲೆಯ ನೆತ್ತಿಯ ಮೇಲೆ ಇಟ್ಟರೂ ಕೂಡ ನಮ್ಮ ಕಫ ಕಡಿಮೆ ಆಗ್ತದೆ ಮಕ್ಕಳಿಗೆ. ಮತ್ತು ಇದರ ಎಲೆ ಮತ್ತು ಅರಶಿನವನ್ನು ಬೆರೆಸಿ ನಮಗೆ ಯಾವುದಾದ್ರೂ ಗಾಯ ಇದ್ದರೆ ಅಥವಾ ಚೇಳು ಕಚ್ಚಿದರೆ ಇಂತಹ ಜಾಗಕ್ಕೆ ಇದನ್ನು ಹಚ್ಚಬಹುದು. ಇದರಿಂದ ಕಡಿಮೆ ಆಗುತ್ತೆ. ಮತ್ತು ತಲೆನೋವು ಜಾಸ್ತಿಯಾಗಿದ್ದರೆ ನಾವು ಇದರ ಎಲೆಯ ರಸವನ್ನು ತೆಗೆದು ತಲೆಗೆ ಹಚ್ಚಿಬಿಟ್ರೆ ತಲೆನೋವು ಕೂಡ ಕಡಿಮೆ ಆಗುತ್ತೆ. ಮತ್ತು ದೊಡ್ಡವರು ಇದರ ಎಲೆಯನ್ನು ಉಪ್ಪಿನ ಜೊತೆ ಸೇರಿಸಿಕೊಂಡು ಜಗಿದ್ರೆ ಅವರ ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗುತ್ತೆ ಮತ್ತು ಕಫದ ಸಮಸ್ಯೆ ಕೂಡ ಬರೋದಿಲ್ಲ. ಅದೇ ರೀತಿ ತುಳಸಿ ಎಲೆ ಕೂಡ ತುಂಬಾ ಪ್ರಯೋಜನಕಾರಿ. ತುಳಸಿ ಎಲೆಯನ್ನು ಕೂಡ ಜೇನುತುಪ್ಪದೊಟ್ಟಿಗೆ ಬೆರೆಸಿ ಕುಡಿಯೋದ್ರಿಂದ ನಮಗೆ ಕಫದ ಸಮಸ್ಯೆ ಇರೋದಿಲ್ಲ. ನಾನಿಲ್ಲಿ ನಿಮಗೆ ಮಕ್ಕಳಿಗೆ ಯಾವ ರೀತಿ ನಾವು ಸಾಂಬ್ರಾಣಿ ಎಲೆಯ ರಸವನ್ನು ಕೊಡ್ಬೋದು ಅಂತ ತೋರಿಸ್ಕೊಡ್ತೇನೆ. ನಾವು ಎಲೆಯನ್ನು ಚೆನ್ನಾಗಿ ತೊಳಿಬೇಕು. ಬಿಸಿ ನೀರಲ್ಲಿ ತೊಳೆದ್ರೆ ಇನ್ನೂ ಉತ್ತಮ. ನಾವಿದನ್ನು ತೊಳೆದು ಆವಿಗೆ ಇಡಬೇಕು. ಈ ರೀತಿ ಪಾತ್ರೆಯಲ್ಲಿ ಬಿಸಿ ಮಾಡಿ ಆವಿಗೆ ಇಟ್ಟು ನಂತರ ಅದರ ರಸವನ್ನು ನಾವು ತೆಗಿಬೇಕು. ಇದೀಗ ಚೆನ್ನಾಗಿ ಬಾಡಿಕೊಂಡು ಬಂದಿದೆ. ಇದರ ರಸವನ್ನು ನಾವು ತೆಗಿಬೇಕು ಚೆನ್ನಾಗಿ. ನೋಡಿ, ಇದೊಂದು ಬ್ರೌನ್ ಕಲರ್ ಥರ ಬರುತ್ತೆ. ಈ ರಸವನ್ನು ಇದಕ್ಕೆ ನಾವು ಜೇನುತುಪ್ಪನ ಸೇರಿಸಬೇಕು. ಸ್ವಲ್ಪ ಜೇನುತುಪ್ಪನ ಸೇರಿಸಿ ಮಿಶ್ರಣ ಮಾಡಿ ದಿನಕ್ಕೆ 2 ಬಾರಿ ಮಕ್ಕಳಿಗೆ ಒಂದು ಅರ್ಧ ಚಮಚದಷ್ಟು ಕೊಡ್ಬೋದು. ಸಣ್ಣ ಮಕ್ಕಳಿಗೆ, ದೊಡ್ಡವರು ಒಂದು 2 ಚಮಚದಷ್ಟು ಕುಡಿಬೋದು. ಇದು ತುಂಬಾ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಪ್ಲೀಸ್ ಮರಿಬೇಡಿ.